ಫ್ರೆಂಡ್ಸ್ ನಮಸ್ಕಾರ ಎಲ್ಲರಿಗೂ. ನಾನು ಇವತ್ತು ಕಡಲೆ ಕುಂಬಳಕಾಯಿ ಅಂತಾರಲ್ಲ ಕಡಲೆ ಅದರದ್ದು ಇಡ್ಲಿ ಮಾಡಿ ತೋರಿಸ್ತೇನೆ. ಪಂಪ್ಕಿನ್ ಇದು ಕೆಲವೊಂದು ಕೆಂಪಾಗಿರ್ತವೆ ಒಳಗೆ, ಕೆಲವೊಂದು ಬೆಳ್ಳ ಸ್ವಲ್ಪ ಈ ತರ ಇರ್ತವೆ, ಇನ್ನೂ ಕೆಂಪಾಗಿರ್ತವೆ. ನಾನು ಒಂದು ಸಣ್ಣ ಇಷ್ಟೇ ಸೈಜ್ ಬಾಲ್ ಇರ್ತದಲ್ಲ ಆಟ ಆಡೋ ಬಾಲ್ ಹುಡುಗರು ಅಷ್ಟು ಸಣ್ಣ ತಗೊಂಡಿನಿ. ಇದಕ್ಕೆ ನಾನು ಇಡ್ಲಿ ರವೆ ಹಾಕಿನಿ, ಇದರಿಂದ ಒಂದೂವರೆ ಹಾಕಿ ನಾನು. ಇಷ್ಟೊಂದಾಗಿದೆ, ನೀವು ಬೇಕಾದ್ರೆ ಅಕ್ಕಿ ತೊಳೆದು ಆರ ಹಾಕಿ ರವೆ ಮಾಡ್ಕೋಬಹುದು ಮನೆಯೊಳಗೆ. ನಾನು ಇಡ್ಲಿ ರವೆ ಇದನ್ನು ಹಾಕಬಹುದು. ಇಡ್ಲಿ ರವೆ ಹಾಕಿ ನಾನು ಇದಕ್ಕೆ ಅರ್ಧ ಹೋಳು ಅರ್ಧ ತೆಗೆದಿಟ್ಟಿನಿ ತೋರಿಸೋಣ ಅಂತ ಹೇಳ್ಬಿಟ್ಟು ಅರ್ಧ ತುರಿದಿನ ಅರ್ಧ ಸಣ್ಣ ಕಾಯಿ ಒಳಗೆ ಅರ್ಧ ತುರಿ ಇಟ್ಕೊಂಡಿನಿ. ಅದಕ್ಕೆ ಬೇಕಾದ್ರೆ ನೀವು ಹಸಿಮೆಣಸಿಕಾಯಿ ಹಾಕ್ಬೋದು, ಕೊತ್ತಂಬರಿ, ಆಮೇಲೆ ಸ್ವಲ್ಪ ಕೊಬ್ಬರಿ ತುರಿ ಹಾಕ್ಬೇಕು, ಹಸಿ ಕೊಬ್ಬರಿ ತುರಿ, ಕರಿಬೇವು, ಆಮೇಲೆ ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು. ಇದನ್ನೆಲ್ಲ ಈ ರವಾನ ತೊಳೆದ್ಬಿಟ್ಟು ಒಂದು ಗಂಟೆ ನೀವು ಇಡ್ಲಿಗೆ ಹೆಂಗೆ ತೊಳೆದು ಕಲಿಸ್ತಿರಲ್ಲ ಅದೇ ತರ ನೀವು ಬೆಳಗ್ಗೆ ಮಾಡ್ತೀರಂದ್ರೆ ಒಂದು ಅವರ್ ಮುಂಚೆನೆ ತೊಳೆದು ಈ ತರ ಹಿಂಡಿ ಇಟ್ಕೋಬಹುದು. ಆಮೇಲೆ ಅಕ್ಕಿ ರವದ್ದಾದ್ರೆ ಒಂದ್ ಗಂಟೆ ಮೇಲೆ ನೆನೆಯಿಡಬೇಕು. ನಾನಿದು ಒನ್ ಅವರ್ ನೆನೆಯಿಟ್ಟಿನಿ, ಇದೇ ಇದ್ರನ್ನೇನೆ ಇಡ್ಲಿ ರವ ಇದು. ನೀವು ಅಕ್ಕಿ ತರಿಯದಾದ್ರೆ ಅಕ್ಕಿ ತೊಳೆದು ಆರಕ್ಕಿ ನುಚ್ಚು ಮಾಡ್ಕೊಂತಿರಲ್ಲ ಇಡ್ಲಿ ರವ ತರ, ಅದರದ್ದು ಒಂದೂವರಿ ಎರಡು ಎರಡು ಅವರ್ ಅನ್ನು ಬೇಕದು ನೆನಿಬೇಕಂದ್ರೆ. ಅದ್ ನೆನೆ ಇಟ್ಕೊಂಡಿ ನಾನಿದು ಇದಕ್ಕೆ ಇಷ್ಟ ಅರ್ಧ ಹಾಕ್ತಾ ಇದ್ದೀನಿ ನಾನು ಕುಂಬಳಕಾಯಿ ತುರಿ ಇದು. ಆಮೇಲೆ ಹಸಿ ಕೊಬ್ಬರಿ, ಕೊತ್ತಂಬರಿ, ಕರಿಬೇವು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಕಲಸಿ ಮತ್ತೆ ಇದನ್ನ ಒಂದ್ 20 ನಿಮಿಷ ಬಿಡಬೇಕು, 15-20 ನಿಮಿಷ ಬಿಡಬೇಕು ಕಲಸಿ. ಇದಕ್ಕೆ ಹಸಿಮೆಣಸಿಕಾಯಿ ಹಾಕಿಲ್ಲ, ನೀವು ಬೇಕಾದ್ರೆ ಹಾಕ್ರಿ. ಅರ್ಧ ಹೋಳು ತಗೊಂಡಿನಿ ನಾನು ಸಣ್ಣದು, ಇಷ್ಟು ಕುಂಬಳಕಾಯಿನಾಗೆ ಅರ್ಧ ಹೋಳು ತಗೊಂಡಿನಿ. ಇದಿಷ್ಟು ಗಟ್ಟಿಗಾಯ್ತು ಅಂದ್ರೆ ಸ್ವಲ್ಪ ನೀರು ಹಾಕ್ಬೇಕು, ಒಂದ್ ಸ್ವಲ್ಪ ಒಂದ್ ಅರ್ಧ ಲೋಟ ಹಾಕ್ರಿ ನೀರು. ಸ್ವಲ್ಪ ಮೆತ್ತ ಮೆತ್ತಾಗಿರ್ಬೇಕು ಇದು, ಮೆತ್ತ ಮೆತ್ತಾಗಿದ್ರೆ ಬರ್ತದೆ, ಉದುರಿದ್ರೆ ಇದಾಗಲ್ಲ. ಇನ್ನು ಸ್ವಲ್ಪ ಹಾಕ್ತಾ ಇದ್ದೀನಿ ನೀರು. ಇದನ್ನ ಇಷ್ಟು ನೀರು ಹಾಕಿ ಮುಚ್ಚಿಟ್ಟು ಬಿಡಬೇಕು ಒಂದು 15-20 ನಿಮಿಷ. ಅವಾಗೂ ಸ್ವಲ್ಪ ಗಟ್ಟಿ ಆಯ್ತು ಅಂದ್ರೆ ಸ್ವಲ್ಪ ನೀರು ಹಾಕಿದ್ರೆ ಈ ತರ ಮುದ್ದೆ ಬರಬೇಕು. ಹೀಗೆ ಮಾಡಿದ್ರೆ ನೀರು ಬರ್ತದಲ್ಲ, ಇಷ್ಟು ಇಷ್ಟು ಇದಾದ್ರೆ ಸಾಕು. ಇಪ್ಪತ್ತು ನಿಮಿಷ ಆದ್ಮೇಲೆ ಎಣ್ಣೆ ಹಚ್ಚಿಬಿಟ್ಟು ಮಾಮೂಲು ಇಡ್ಲಿ ರವೆ ತರ ಇದು ಇಡ್ಲಿ ತರ ಹಾಕ್ಬೇಕು. ಎಣ್ಣೆ ಹಚ್ತಿರಲ್ಲ ಇಡ್ಲಿಗೆ, ಈ ತರ ಮಾಡಿ ಗಟ್ಟಿಯಾಗಿ ಹಿಂಗ್ ಒತ್ತಬೇಕು. ಈಗ ಈ ತರ ಹಿಂಗ್ ಒತ್ತಿಟ್ರೆ ನೆನೆಯಬೇಕು. ನಾ ಸುಮ್ನೆ ತೋರಿಸಿದ್ದೀನಿ ನಿಮಗೆ, ಒಂದ್ 20 ನಿಮಿಷ ಆದ್ಮೇಲೆ ಈ ತರ ಮಾಡ್ಕೊಡ್ರಿ. ಈ ತರ ಗಟ್ಟಿಯಾಗೆ ಒತ್ತಿಟ್ರೆ ಏನಾಗ್ತದೆ ಇಡ್ಲಿ ತರ ಬರ್ತದೆ. 20 ನಿಮಿಷ ನೆಂದ ಮೇಲೆ ಮಾಡ್ಬೇಕು ಇದನ್ನ, 15-20 ನಿಮಿಷ ಬಿಡಬೇಕು. ಈ ತರ ಎಲ್ಲ ಕಲ್ಸಿಬಿಟ್ಟು ಒಂದ್ 15-20 ನಿಮಿಷ ಬಿಟ್ಟರೆ ಚೆನ್ನಾಗಿ ನೆನೀತದೆ, ಇನ್ನು ರವಾ ನೆನೀತದೆ. ಇನ್ನ ಈ ಹದ ಇರ್ಬೇಕು ತೋರಿಸಿದ ನಿಮಗೆ, ಈ ತರ ನೀರ್ ಬರ್ತದಲ್ಲ ಇಷ್ಟ ಹದ ಇದ್ರೆ ಸಾಕು, ಮತ್ತೆ ನೀರ್ ಹಾಕೋದೇನ್ ಬೇಕಾಗಲ್ಲ. ಇದನ್ನ ಇಡ್ಲಿ ಮಾಡಿದ್ದು ತೋರಿಸ್ತೀನಿ ನಾನು ನಿಮಗೆ. ಈ ತರ ಒತ್ತಬೇಕು ಚೆನ್ನಾಗಿ, ಗಟ್ಟಿಯಾಗಿ ಒತ್ತಿದ್ರೆ ಈ ತರ ಆಗ್ತದೆ ಇಡ್ಲಿ ನೋಡ್ರಿ, ಹೌರಾನೇ ಆಗ್ತದೆ. ಇದಕ್ಕೆ ಸೋಡಾ ಪುಡಿ ಹಾಕಬಾರ್ದು, ಇದಕ್ಕೆ ಸೋಡಾ ಪುಡಿ ಹಾಕಲ್ಲ, ಹಾಕಿದ್ರೆ ಇದಾಗಲ್ಲ, ಈ ತರ ಬರ್ತದೆ ನೋಡ್ರಿ, ಹೌರ ಆಗ್ತದೆ. ಇದನ್ನು ಒಂದು 15-20 ನಿಮಿಷ ಬಿಡಬೇಕು ಈ ತರ ಗಟ್ಟಿಯಾಗಿ ಒತ್ತಿಟ್ಟ ಮೇಲೆ. ಒಂದ್ 20 ನಿಮಿಷ ನೀವು ಇಡ್ಲಿಗೆ ಬಿಡ್ತಿರಲ್ಲ, ಇಡ್ಲಿ ಆಗೋವರೆಗೆ ಆ ತರ ಬೇಯಬೇಕು ಇದು. ಅವಾಗ ಹಿಂಗ್ ಬರ ಈ ತರ ಆಗ್ತದೆ, ಇಡ್ಲಿ ತರ ಆಗ್ತದೆ ನೋಡಿದ್ರಲ್ಲ, ಇಷ್ಟು ಹೌರ್ ಆಗ್ತದೆ ನೋಡ್. ಮಾಡಿ ನೋಡ್ರಿ ಮಕ್ಕಳಿಗೂ ಒಳ್ಳೇದು. ಪಂಪ್ಕಿನ್ ಈ ಬಿಸಿಲು ಕಾಲ ಸಮ್ಮರ್ಗೆ ತಂಪು ಅಂತಾರಲ್ಲ, ತರ ಮಧ್ಯೆ ಮಧ್ಯೆ ಮಾಡಿಕೊಟ್ರೆ ಚೆನ್ನಾಗಿರ್ತದೆ ನೋಡ್ರಿ, ಇಷ್ಟು ಹೌರ್ ಆಗ್ತದೆ. ಮುಟ್ಟಿದ್ರೆ ಇದಾವತ್ತು ಸೋಡಾ ಪುಡಿ ಮಾತ್ರ ಹಾಕ್ಬೇಡ್ರಿ, ಚೆನ್ನಾಗಿರ್ತದೆ ಮಾಡಿಕೊಡ್ರಿ. ಶೇರ್ ಮಾಡ್ರಿ, ಲೈಕ್ ಮಾಡ್ರಿ. ಧನ್ಯವಾದಗಳು ಎಲ್ಲರಿಗೂ.